ಇಂಗ್ಲಿಷ್ ಒಳಗ ಲಾಂಗ್ ವೊವೆಲ್ಸ್ ಓ ಸೌಂಡ್ ಇರುವಂತಹ ಲಾಂಗ್ ವೊವೆಲ್ಸ್ ಅನ್ನ ಹೇಳೋದು. ಕನ್ನಡ ಒಳಗ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಕರಿತೀವಿ. ಹ್ರಸ್ವ ಸ್ವರ ಯಾವ ಕರಿತೀವಿ? ಆಮೇಲೆ ಎ ಇವಕ್ಕೆಲ್ಲ ನಾವು ಏನ ಕರಿತೀವಿ? ಹ್ರಸ್ವ ಸ್ವರ ಕರಿತೀವಿ. ಅಂದ್ರೆ ಅಲ್ಪ ಕಾಲದಲ್ಲಿ ಉಚ್ಚರಿಸುವಂತಹ ಸ್ವರಗಳಿಗೆ ಏನ ಕರಿತೀವಿ ನಾವು? ಕಡಿಮೆ ಉಸಿರು ತಗೊಂಡ ಉಚ್ಚರಿಸುವಂತವಗ ಹ್ರಸ್ವ ಸ್ವರ ಅಂತ ಕರಿತೀವಿ. ದೀರ್ಘ ಉಸಿರು ತಗೊಂಡ ಹೇಳುವಂತವಗ ದೀರ್ಘ ಸ್ವರ ಅಂತ ಕರಿತೀವಿ. ಇಲ್ಲಿ ಇಂಗ್ಲಿಷ್ ಒಳಗ ಲಾಂಗ್ ವೊವೆಲ್ಸ್ ಅಂದ್ರ ದೀರ್ಘ ಸ್ವರಗಳು, ಶಾರ್ಟ್ ವೊವೆಲ್ ಅಂದ್ರ ಹ್ರಸ್ವ ಸ್ವರಗಳು. ಆಯ್ತಾ? ಈಗ ಆ ಇದು ಏನು? ದೀರ್ಘ ಸ್ವರ ಏನ ಹ್ರಸ್ವ ಸ್ವರ? ದೀರ್ಘ ಸ್ವರ. ಯಾಕೆ ದೀರ್ಘ ಸ್ವರ ಅದ? ಹೇಳ್ತೀವಿ ಹೆಚ್ಚು ಟೈಮ್ ತಗೋತೀವಿ, ಉಸಿರ ಹೆಚ್ಚಿಗೆ ತಗೋತೀವಿ, ಅದಕ್ಕದು ದೀರ್ಘ ಸ್ವರ. ಹಾಗಾದ್ರೆ ಇಂಗ್ಲಿಷ್ ಒಳಗ ಲಾಂಗ್ ವೊವೆಲ್ಸ್ ಅಂದ್ರ ದೀರ್ಘ ಸ್ವರಗಳು, ಶಾರ್ಟ್ ವೊವೆಲ್ ಅಂದ್ರ ಹ್ರಸ್ವ ಸ್ವರಗಳು. ಆಯ್ತಾ? ಓ ಸೌಂಡ್ ಇರುವಂತಹ ಲಾಂಗ್ ವೊವೆಲ್ಸ್ ಯಾವ್ಯಾವ ನೋಡೋದು. ಓ ಸೌಂಡ್ ಇವ ಕೆಲವು ಶಬ್ದ ಕಲಿಸ್ತಾರೆ, ಇಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಓ ಓ ಎ ಇದು ಕೂಡ ದೀರ್ಘ ಸ್ವರ. ಓ ಇದೇನಾಗ್ತದೆ? ಓ. ಆಮೇಲೆ ಇಲ್ಲಿ ಕಾನ್ಸನೆಂಟ್ಸ್ ಬಂದ, ಇಲ್ಲಿ ಓ ಬಂದ, ಮತ್ತೆ ಕಾನ್ಸನೆಂಟ್ಸ್ ಬಂದ ಇ ಬಂದ್ರೆ ಇದು ಕೂಡ ಓ ಸೌಂಡ್ ಆಗ್ತದೆ. ಇದು ಓ ಸೌಂಡ್ ಆಗ್ತದೆ. ಓ ಅನ್ನೋದು ಈಗ ನಾವು ಓ ಸೌಂಡ್ ಇರುವಂತದ್ದು ಲಾಂಗ್ ವೊವೆಲ್ಸ್ ನೋಡೋದು. ಕೆಲವು ಶಬ್ದ ಹೇಳಿದ್ರೆ ಗೊತ್ತಾಗ್ತದೆ. ಬಿ ಓ ಎ ಟಿ. ಇಲ್ಲಿ ಓ ಎ ಎರಡು ಏನಿವ? ಎರಡು ಸ್ವರಗಳು, ವೊವೆಲ್ಸ್ ಅದಾವ, ಡಬಲ್ ವೊವೆಲ್ಸ್ ಇಲ್ಲ. ಓ ಅನ್ನುವಂಥದ್ದು ವೊವೆಲ್, ಎ ಅನ್ನುವಂಥದ್ದು ವೊವೆಲ್. ಎರಡು ಡಬಲ್ ವೊವೆಲ್ ಬಂದ್ರೂ ನಾವು ಅದೇನಾಗ್ತದೆ? ಲಾಂಗ್ ವೊವೆಲ್ ಆಗ್ತದೆ. ತಿಳಿತಾ? ಓ ಎ ಅದು ಹೆಂಗ್ ಸೌಂಡ್ ಮಾಡಬೇಕು? ಓ. ಹೆಂಗ್ ಮಾಡ್ಬೇಕು ಇದನ್ನ? ಓ. ಈಗ ಇದೇನಾಗ್ತದ? ಬೋಟ್. ಬೋಟ್. ಯಾಕಂದ್ರೆ ಓ ಒಂದೇ ಬಂದಿದ್ರೆ ಶಾರ್ಟ್ ವೊವೆಲ್ ಆಗ್ತದ. ಇಲ್ಲಿ ಡಬಲ್ ವೊವೆಲ್ಸ್ ಬಂದಾವ. ಓ ಮತ್ತು ಎ. ಪಿ ಟಿ ಇವೇನು ಕಾನ್ಸನೆಂಟ್. ಓ ಎ ವೊವೆಲ್ಸ್. ಬೋಟ್. ಎರಡನೇದು ಓ ಎ ಟಿ. ಬೋಟ್. ಏನಿದು? ಬೋಟ್. ಸಿ ಓ ಎ ಎಲ್ ಪೋಲ್. ನಾಲ್ಕನೇದು ಆರ್ ಓ ಎ ಡಿ ರೋಡ್. ಬೋಟ್ ಬೋಟ್ ಪೋಲ್ ರೋಡ್. ಬೋಟ್ ಅಂದ್ರ ಬೋಟ್ ಅಂದ್ರ ಪೋಲ್ ಅಂದ್ರ ಇಟ್ಟಿಲು, ರೋಡ್ ಅಂದ್ರ ರಸ್ತೆ. ಈಗ ಈಚೆ ಕಡೆ ನೋಡೋದು. ಇಲ್ಲಿ ಕಾನ್ಸನೆಂಟ್ಸ್ ಬಂದ ಓ ಬಂದ್ ಇಲ್ಲಿ ಒಂದು ಕಾನ್ಸನೆಂಟ್ಸ್ ಬಂದಿದ್ರ ಅದು ಶಾರ್ಟ್ ವೊವೆಲ್ ಆಗ್ತದೆ. ಇಲ್ಲಿ ನೆಕ್ಸ್ಟ್ ಮುಂದೆ ಏನ್ ಬರ್ತೈತಿ? ಇ ಬರ್ತೈತಿ. ಇ ಬರ್ತೈತಿ. ಇ ಬಂತು ಅಂದ್ರ ಅದನ್ನ ಯಾವ ತರ ಸೌಂಡ್ ಮಾಡ್ಬೇಕು ನಾವು? ಓ. ಎಳದ್ ಹೇಳ್ಬೇಕು. ಓ ಅನ್ನೋದು ಎಳದ್ ಹೇಳ್ಬೇಕು. ಬೋಲ್. ಬಿ ಓ ಎನ್ ಇ. ಇದು ಇ ಬಂದಿರ್ಲಿಲ್ಲ ಅಂದ್ರೆ ಬಿ ಓ ಎನ್ ಅಷ್ಟೇ ಬಂದಿದ್ರ ಬಾಲ್ ಆಗ್ತಿತ್ತು. ಬಾಲ್ ಏನಾಗ್ತಿತ್ತು? ಬಾಲ್. ಬಾಲ್ ಅಷ್ಟ. ಈಗ ಇದೇನದು? ಬೋಲ್. ಬೋಲ್ ಎಳದ್ ಹೇಳ್ಬೇಕು. ಇಲ್ಲಿ ಮುಂದೆ ಇ ಬಂದಿರ್ತಿಲ್ಲ ಅದಕ್ಕ ಏನಾಗ್ತಿದ್ದ? ಬೋಲ್ ಅಂತ ಹೇಳ. ಆರ್ ಓ ಎಸ್ ಇ ಏನಿದು? ರೋಸ್. ರೋಸ್ ಎಳದ್ ಹೇಳ್ತೀವಿ ಇಲ್ಲಿ ರೋಸ್ ಅಂತ ಹೇಳ್ತಿದ್ದೆ. ಎನ್ ಓ ಎಸ್ ಇ ನೋಸ್. ಏನಾಯ್ತು? ನೋಸ್. ಎಚ್ ಓ ಎಲ್ ಇ ಓಲ್. ಇಲ್ಲಿ ಕಂಪಲ್ಸರಿ ಮುಂದೆ ಇ ಬಂದಿತ್ತಂದ್ರ ಅದು ಲಾಂಗ್ ವೊವೆಲ್ ಆಗುತ್ತೆ. ಓ ಅಂತ ಹೇಳಿ ಸೌಂಡ್ ಮಾಡಬೇಕು ನಾವು. ಇಲ್ಲಿ ಇ ಇರ್ಲಿಲ್ಲ ಅಂದ್ರೆ ಶಾರ್ಟ್ ವೊವೆಲ್ ಆಗುತ್ತೆ. ಇ ಬಂದ್ರೆ ಲಾಂಗ್ ವೊವೆಲ್ ಆಗುತ್ತೆ. Words with